ಕೊಡಗಿನಲ್ಲಿ ಮತ್ತೆ ಗುಂಡಿನ ಶಬ್ದ ಕೇಳಿ ಬಂದಿದೆ. ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಯ ಪುತ್ರನೊಬ್ಬ ವರ್ತಕನ ಮೇಲೆ ರಿವಾಲ್ವರ್ನಿಂದ 3 ಸುತ್ತು ಗುಂಡು ಹಾರಿಸಿದ ಘಟನೆ ವಿರಾಜಪೇಟೆ ತಾಲೂಕಿನ ಅಮ್ಮತ್ತಿ ಗ್ರಾಮದಲ್ಲಿ ನಡೆದಿದೆ. ನೆಲಮಕ್ಕಡ ರಂಜನ್ ಚಿನ್ನಪ್ಪ ಎಂಬಾತ ಸಿದ್ದಾಪುರ ರಸ್ತೆಯ ವರ್ತಕ ಕೆ ಬೋಪಣ್ಣ ಮೇಲೆ 3 ಸುತ್ತು ಗುಂಡು ಹಾರಿಸಿದ್ದು, ಕೂದಲೆಳೆ ಅಂತರದಲ್ಲಿ ಬೋಪಣ್ಣ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಂಜನ್ ಎಂಬಾತನಿಗೆ ಸೇರಿದ ಮನೆಯ ಮುಂಭಾಗದ ಅಂಗಡಿ ಮಳಿಗೆಯಲ್ಲಿ ಬೋಪಣ್ಣ ಮತ್ತು ಆತನ ಪಾಲುದಾರರು ಅಡಿಕೆ ಮಂಡಿಯನ್ನು ನಡೆಸುತ್ತಿದ್ದರು. ಅಂಗಡಿ ಮಳಿಗೆಯನ್ನು ಖಾಲಿ ಮಾಡುವಂತೆ ಈ ಹಿಂದೆ ರಂಜನ್ ಸೂಚಿಸಿದ್ದ. ಇದಕ್ಕೆ ಬೋಪಣ್ಣ ಕಾಲಾವಕಾಶವನ್ನು ಕೇಳಿದ್ದರು ಎನ್ನಲಾಗಿದೆ. ಮತ್ತೆ ರಂಜನ್ ಅಂಗಡಿಗೆ ತೆರಳಿ ಖಾಲಿ ಮಾಡುವಂತೆ ಕೇಳಿಕೊಂಡಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ರಂಜನ್ ತನ್ನ ಬಳಿ ಇದ್ದ ರಿವಾಲ್ವರ್ನಿಂದ ಏಕಾಏಕಿ ಗುಂಡು ಹಾರಿಸಿದ್ದಾನೆ ಎನ್ನಲಾಗ್ತಿದೆ. ರಂಜನ್ ಮೇಲೆಯೂ ಹಲ್ಲೆ ನಡೆದಿದ್ದು, ಆತನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಮತ್ತು ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ವಿರಾಜಪೇಟೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವತ್ತು ಬಂದು ಅಂಗಡಿ ಖಾಲಿ ಮಾಡ್ತೀನಿ ಅಂತ. ಯಾರ್ದು ಅಂಗಡಿ? ಅದು ಅವ್ರದ್ದು ಅಂಗಡಿ. ಹಂಗೆ ಅಡ್ವಾನ್ಸ್ ಒಂದು 25,000 ಇದೆ ಅವ್ರಿಗೆ. ಯಾರು ಹೆಸರೇನು? ಅವ್ರದ್ದು ನೆಲಮಕ್ಕಡ ರಂಜನ್ ಚಿನ್ನಪ್ಪ ಅಂತ. ನಿಮ್ಮ ಹೆಸರು? ನಾನು ಕಾವಟಚಂಡ ಬೋಪಣ್ಣ ಅಂತ. ನೀವು ಅವ್ರ ಅಂಗಡಿಲಿ ಬಾಡಿಗೆ ಇದ್ದೀವಿ. 8 ವರ್ಷದಿಂದ ಇದ್ದೀವಿ ಬಾಡಿಗೆ. ಮಂತ್ಲಿ ಕರೆಕ್ಟಾಗಿ ಬಾಡಿಗೆನೂ ಕೊಡ್ತಾ ಇದ್ವಿ. ಈ ತಿಂಗಳು ಬಂದು ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ವಿ. ಹಂಗೆ ಬಂದು ನಾನು ಹೇಳಿದೆ ಖಾಲಿ ಮಾಡ್ತಾ ಇದ್ವಿ, ಅಡ್ವಾನ್ಸ್ ಇದೆ, ಈ ತಿಂಗಳದ್ದು ಬಾಡಿಗೆ ಇಟ್ಕೊಂಡು ವಾಪಸ್ ಅಡ್ವಾನ್ಸು ನೀವು ಕೊಟ್ಕೊಡಿ ನನಗೆ 16,000. ಅದಕ್ಕೆ ಒಳಗಡೆ ಹೋಗಿ ಕೋವಿ ತಂದಿದ್ದಾರೆ. ಅಲ್ಲಿನ ಮಾತಾಯಿತು, ಮುಟ್ಟಿಸಿ ಗುಂಡುಡ್ದವ್ರೆ. ಕೈಯಿಂದ ತಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ಶಟಸ್ಗೆ 2 ಗುಂಡಾಗಿದೆ. ಅಲ್ಲಿಂದ ಆಚೆ ಎಲ್ದಾಟಾಗಿದೆ. ಅದರಿಂದ ಸ್ವಲ್ಪ ಸೇಫ್. ನಿಮಗೇನು ತೊಂದರೆ ಆಗಿಲ್ಲ? ತೊಂದರೆ ಇದೆ ಸರ್, ಸಣ್ಣ ಪುಟ್ಟ ಗಾಯ.